ಈ ಧರಣಿಯಲ್ಲಿ ರತಿದೇವಿಗೆ ನನ್ನ ಮತನೆಯ ಗಂಡ ಇನ್ಯಾರಿಗೂ ಹೆಂಡತಿಯಲ್ಲವೆಂದು ನೋಡಿದೆಯ ಸಾಜವಹಣ್ಣಯ್ಯ. ಇಂಥ ಕರ್ಣಕಟ್ಟು ಹರವಾದ ಮಾತುಗಳನ್ನು ಯಾತಕ್ಕೆ ಬಗಳುತ್ತೇವೆ? ಬರೇ ಕೈ ಹಾಳಿ ಮುಂದೆ ಈ ಮಾತು ಇನ್ನೊಂದು ಸಾರಿ ಆಡಿದರೆ ನಿನ್ನ ಮರ್ಯಾದೆ ಎಂದಿಗೂ ಉಳಿಯುವುದಿಲ್ಲ. ಇನ್ನು ಮೇಲೆ ರತಿ ಎಂಬ ಆಸೆ ಬಿಟ್ಟು ನಿನ್ನ ಪಟ್ಟಣಕ್ಕೆ ತೆರಳೆ ಬಾಂಡ ಮುಂದೆ ನೀನ್ಯಾವ ದೊಡ್ಡ ಗಣವಂತ ಎಂದು ನ್ಯಾಯ ಹೇಳಲಿಕ್ಕೆ ಬಂದೆಯ ನಾರಿ? ಹೌದು, ಮದನ ಕಟಾರಿ. ಓ ದೈವನಾದ ಹಣ್ಣಯ್ಯ, ಪರಿಪರಿಯಿಂದ ಗೋಳಾಡಿಸಿ ಕಣ್ಣೀರು ಸುರಿಸಿದರೆ ನಿನಗೆ ನ್ಯಾಯವೇ ದೊರೆಯೇ? ನಾನು ನಾನಾ ತರದಿಂದ ಕೇಳಿಕೊಂಡರೂ ನಿನಗೆ ಅಂತಃಕರಣ ಹುಟ್ಟಲಿಲ್ಲ. ಏ ದೊರೆಯೇ, ನಿನ್ನ ಪಾದಕ್ಕೆ ಶರಣಾಗಿ ಹೇಳಿಕೊಳ್ಳುತ್ತೇನೆ, ನಿನ್ನ ಕೀರ್ತಿಯನ್ನು ಕೊಂಡಾಡುತ್ತೇನೆ, ನಿನ್ನ ಹೊಳ್ಳೆಗೆ ಅರಿಕೆಯನ್ನು ಕೊಡುತ್ತೇನೆ. ದಯಮಾಡಿ ರತಿಯನ್ನು ಬಿಟ್ಟು ಶ್ರೀ ಅಮರೇಶನು ನಿನ್ನನ್ನು ಕಾಯುತ್ತಾನೆ. ನಿನ್ನ ರಾಜ್ಯವು ತಣ್ಣಗಿರಲಿ, ಸೂರ್ಯ ಚಂದ್ರ ಇರುವ ಪರ್ಯಾಂತರ ನಿನ್ನ ಆಯಸವೂ ಇರಲಿ. ರತಿಯನ್ನು ಬಿಟ್ಟು ಮತಿವತ್ತನಾಗ ಬಾಳವತ್ತನಾಗ ಹಣ್ಣಯ್ಯ. ಅಣ್ಣನೆಂಬ ಬಣ್ಣದ ಮಾತುಗಳಾಡಿದರೆ ನನಗೆ ಅಂತಃಕರಣ ಮುಟ್ಟಿದ್ದೇನೆ ಮೂರ್ಖಳೇ. ಹೌದಪ್ಪ, ರತಿ ಎಂಬ ಮುತ್ತಿನ ಕಟಾರಿಯನ್ನು ನಾನು ಬಿಡುವುದಿಲ್ಲ, ನಿನಗೆ ದಕ್ಕುವುದಿಲ್ಲ. ಇರುಪಾಕ್ಷನು ಪೊರೆಯದಿದ್ದರೆ ನನ್ನ ಸಂಪತ್ತು ಕಡಿಮೆಯಾಗುವುದೇ, ಪೊರೆದರೆ ಹೆಚ್ಚಾಗುವುದೇ? ನನ್ನಂತ ರಾಜಾದಿರಾಜನಿಗೆ ಆ ಬಡಜಂಗಮ ಶಿವನು ಪೊರೆಯುವನೆ. ಅಯ್ಯೋ, ನನಗೆ ನಗುವೆ ಬರುತ್ತದೆ. ಮಕ್ಕಳೇ, ನನ್ನ ವಿರಹ ಈ ಲೋಕಕ್ಕೆ ದೇವರು ಇನ್ಯಾರು? ಈ ಜಗತ್ತಿಗೆ ಸೃಷ್ಟಿಯ ಕರ್ತನೇ ನಾನು. ನನಗಿಂತಲೂ ಹೆಚ್ಚಾದ ದೇವರು ದಾರು. ದ್ರೌಪದಿ, ಇಂಥ ಮಾತುಗಳು ಆಡಿದರೆ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವರು. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ದಾರಿ ಹಿಡಿ ನಾರಿ ರತಿ ಎಂಬ ಸಲ್ಲು ಮಾರಿ. ಭಂಡರಿಗೆ ಬಂಡನಾದ ಕೌಳಿಕ, ನಾನು ಬಹುಪರಿಯಿಂದ ಬೇಡಿಕೊಂಡರೂ ನಿನ್ನ ದುರ್ಗುಣವನ್ನು ಬಿಡಲಿಲ್ಲ, ಕರ್ಣಕ್ಕೆ ಮನಸ್ಸು ಕೊಡಲಿಲ್ಲ. ಕೋಣನ ಮುಂದೆ ಚಿನ್ನರಿ ಬಾರಿಸಿದಂತೆ ಆಯಿತು, ಕೋತು ಕೊರಳಿಗೆ ಮುತ್ತಿನ ಹಾರ ಕಟ್ಟಿದಂತೆ ಆಯಿತು. ಎಲೈ, ಎಲ್ಲ ಪ್ರಾಣವನ್ನು ನೋಡು. ಇಲ್ಲಿರುವ ಧನತ್ಪಾಣಗಳನ್ನು ತೆಗೆದುಕೊಂಡು ನಿನ್ನ ಗುಂಡಿಗೆಯನ್ನು ಸೀಳಿ ಇಗೋ ಈ ಬಾಣದಿಂದ ಕಬ್ಬಿನ ಕಂಡವನ್ನು ತೆಗೆದು ಇಂದು ಭೂತಗಳಿಗೆ ಉಣಬಡಿಸುತ್ತಿದ್ದರೆ ಬಾಪು ಬಾಪುರೇ ದ್ರೌಪದಿ ಎಂಬ ಹೆಸರು ಇನ್ನೇತಕ್ಕೆ ಎನ್ನೋಳು ಕೂಡಿ ಯುದ್ಧವನ್ನು ಮಾಡು. ಇಲ್ಲವೇ ರತಿಯನ್ನು ಬಿಡುವ ಮುಹೂರ್ತ ಎನ್ನೋಳು ಮಾಡದಿರೋ ಸಾರ್ಥ. ಕಂಡಂತೆ ಮಗಳಿದ್ರೆ ನಿನ್ನ ಎದಗುಂಡಿಗೆ ನಿನ್ನ ಪರಾಕ್ರಮ ನಡೆಸಬೇಕಾದರೆ ಅಡಿಗೆ ಮನೆಯಲ್ಲಿ ಕೋಣೆಯಲ್ಲಿ ಹೊರತು ಬಯಲಿಗೆ ರಣಾಗ್ರದಲ್ಲಿ ನಡೆಯುವುದೇನೆ ಮೂರ್ಖಳೇ. ಇದೇ ಮರ್ಯಾದೆಯಿಂದ ಸುಮ್ಮನೆ ಹೋದರೆ ಒಳಿತಾಯಿತು. ಇಲ್ಲವಾದರೆ ನಿನ್ನ ಶಿರವನ್ನು ಕತ್ತರಿಸಿ ಕಡಿಗೆ ಹಾಕುತ್ತೇನೆ ಪಟಾರಿ, ಮಾತಿನ ಕಟಾರಿ. ಹೆಣ್ಣ ಮಗಳೆಂದು ತಿಳಿದು ತಾತ್ಕಾರ ಮಾಡಿ ನಿನಗೆ ಮೃತ್ಯು ದೇವತೆ ಜಾಣಿಯನ್ನು ಬೊಗಳಿದರೆ ಕಾಮದ ನಾಟಕ ಜಾಣಿಯನ್ನು ಬೊಗಳಿವೆಯ ಎಲೈ ಮುದಿ ಹತ್ತಿನಂತವರೇ. ಒಚ್ಚರೆ ತಿರುಗೇಳುವ ಶಕ್ತಿ ನಿನಗಿಲ್ಲ. ಇಷ್ಟೊಂದು ಚಲವೇತಕ್ಕೆ ಹೆಣ್ಣ ಮಗಳೆಂದು ತಿಳಿದು ತಾತ್ಕಾರ ಮಾಡಬಾರದು. ಇಗೋ ನಿನಗೆ ನಾನೇ ಮೃತ್ಯ ದೇವತೆ ಎಂದು ತಿಳಿದು ಎನ್ನೋಳು ಕೂಡಿ ಯುದ್ಧವನ್ನು ಮಾಡಿ ಜಯಿಸಬೇಕಾದರೆ ಆ ಏಪಾಕ್ಷರಲ್ಲಿ ಕುರಿತು ತಪಸ್ಸು ಮಾಡಲಿಕ್ಕೆ ಹೋಗಿ ನಿನ್ನಂತ ಹುಲ್ಲು ದನಜರಿಗೆ ಸೋತು ಹೋದರೆ ಮುಂದೆ ಕಿಟ್ಟ ಹಿಂದಕ್ಕೆ ಹಿಡಿದವರ ಗಂಡನೆಂಬ ಈ ಗಣಿಯ ಮೆರೆಯುವ ಅರ್ಜುನನ ಸತಿಯಾಗಿದ್ದಕ್ಕೆ ಸಾರ್ಥಕವೆಂದು ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲ ಕ್ರೂರ ರಕ್ಕಸ ಸೇರಿಸುವ ನಿನ್ನ ಯಮಕಕ್ಕಸ. ಬಾಪುರಿ
ಯಾರನ್ನು ಕಾಣಲಿಲ್ಲ. ಎಲೈ ವನಿತಾಮಣಿಯೇ, ನಿನ್ನನ್ನು ಕೊಂದರೆ ಶ್ರೀಯಾಜ್ಯ ಬರುವುದೆಂದು ಸುಮ್ಮನಿದ್ದರೆ ಹೊಸವನನ್ನು ಕಂಡು ಸುನಕನ ಮೈ ಮೇಲೆ ಬಂದಂತೆ ಬರುತ್ತೀಯ. ಪಾಪ ಇದ್ದಕ್ಕೆ ನಿಲ್ಲು. ಎಲ್ಲ ಕರೆದೋಳಿರುವ ವಜ್ರ ಕಟಾರಿಯಿಂದ ನಿನ್ನ ಜೀವವನ್ನು ತೆಗೆದು ಯಮಪುರಿಗೆ ಕಳಿಸದಿದ್ದರೆ ಬಾಪುರೇ ಸೃಷ್ಟಿ ಪಾಲಕನ ಹೊಟ್ಟೆಯಲ್ಲಿ ಹುಟ್ಟಿ ಸಾರ್ಥಕವೇನು? ಹೆಣ್ಣೆ, ಈ ಕ್ಷಣದೋಳು ನಿನ್ನನ್ನು ಯಮಪುರಕ್ಕೆ ಕಳಿಸುವನು ನೋಡು. ಹಾರಿ ಬಿಡು ನಿನ್ನ ದಾರಿ.